ಆ ರಾಗ್ ಪರ್ಸೆಂಟ್ ರಿಸರ್ವೇಷನ್ ಯಾರು ಕೊಟ್ಟಿದ್ರಪ್ಪ ಅಂದ್ರೆ ಆ ರಿಸರ್ವೇಷನ್ ಅನ್ನು ನೀವು ರದ್ದು ಮಾಡಿದಿರಾ ರದ್ದು ಮಾಡಿ ನೀವು ಸಾಬೀತು ಮಾಡಿದಿರಾ ನೀವು ಅವರ ಪರವಾಗಿ ಇಲ್ಲ ಹಿಂದುತ್ವ ಅನ್ನೋದು ಒಂದು ಹೆಸರಿನಲ್ಲಿ ಅವರು ತಮ್ಮ ಸರ್ಕಾರವನ್ನು ನಡೆಸಲಿಕ್ಕೆ ಹೋಗ್ತಾ ಇದ್ದಾರೆ ನಮಸ್ಕಾರ ನಮ್ಮ ಎಲ್ಲ ಪ್ರೀತಿಯ ಮುಸ್ಲಿಮನ್ ಅಣ್ಣ ತಮ್ಮಂದಿರಿಗೆ ಅಕ್ಕ ತಂಗಿಯರಿಗೆ ಗುರು ಹಿರಿಯರಿಗೆ ಎಲ್ಲರಿಗೂ ನಾನು ಲಕ್ಷ್ಮಣ್ ಮಾಡುವ ನಮನಗಳು ಏನಪ್ಪ ಅಂದ್ರೆ ನಮ್ಮ ರಾಜ್ಯದಲ್ಲಿ ಇರುವಂತ ಬಿಜೆಪಿ ಸರ್ಕಾರ ಇವತ್ತು ಅವರು ಯಾವ ಲೆವೆಲ್ ಗೆ ಇಳಿತಿದ್ದಾರೆ ಅಂದ್ರೆ ರಾಜಕಾರಣ ಮಾಡಬೇಕು ಅಂತ ಹೇಳಿ ಅವರು ಇನ್ನೊಬ್ಬರ ಬಗ್ಗೆ ಅವರಿಗೆ ಅವರ ಮನಸ್ಸು ನುಸುತ್ತೆ ಅಥವಾ ಇನ್ನೊಬ್ಬರ ಬಗ್ಗೆ ಅವರಿಗೆ ಏನು ಹೇಳಬೇಕು ಯಾವ ರೀತಿ ಏನು ಮಾಡಬೇಕು ಏನು ಕೆಲಸ ಮಾಡಬೇಕು ಅಂತ ಬಿಜೆಪಿ ದವರಿಗೆ ಅರ್ಥ ಆಗ್ತಾ ಇಲ್ಲೋ ಅಥವಾ ಗೊತ್ತಾಗ್ತಾ ಇಲ್ಲ ನಮಗೆ ಗೊತ್ತಿಲ್ಲ ಆದರೆ ಅವರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಹಿಂದುತ್ವ ಅನ್ನೋದು ಒಂದು ಹೆಸರಿನಲ್ಲಿ ಅವರು ತಮ್ಮ ಸರ್ಕಾರವನ್ನು ನಡೆಸಲಿಕ್ಕೆ ಹೋಗ್ತಾ ಇದ್ದಾರೆ ಆದರೆ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದೀನಿ ನೀವು ಹಿಂದುತ್ವ ಅಂತ ಏನು ನಮ್ಮ ರಾಜ್ಯದಲ್ಲಿ ಈ ಸರ್ಕಾರ ನಡೆಸಲಿಕ್ಕೆ ಹೋಗ್ತಾ ಇದ್ದೀರಾ ಅದು ಸಂಪೂರ್ಣವಾಗಿ ವಿಫಲವಾಗುತ್ತೆ ಯಾಕಂದ್ರೆ ನಿನ್ನೆ ನೀವು ಒಂದು ಈ ಜಾರಿ ಮಾಡಿದ ರದ್ದು ಮಾಡಿದಿರಾ ಅದೇನಪ್ಪ ಅಂದ್ರೆ ನಮ್ಮ ರಾಜ್ಯದಲ್ಲಿ ಇರುವಂತ ಮೈನಾರಿಟಿ ಮುಸ್ಲಿಂ ಸಮಾಜಕ್ಕೆ ಏನು ಒಂದು 4% ರಿಸರ್ವೇಷನ್ ಇತ್ತು ಆ ರಿಸರ್ವೇಷನ್ ಅನ್ನು ನೀವು ರದ್ದು ಮಾಡಿದಿರಾ ರದ್ದು ಮಾಡಿ ನೀವು ಸಾಬೀತು ಮಾಡಿದಿರಾ ನೀವು ಅವರ ಪರವಾಗಿ ಇಲ್ಲ ಅಂತ ನೀವು ಓಪನ್ ಆಗಿ ಹೇಳ್ತಿರ ಬಿಡ್ರಿ ನಾವು ಅವರ ಪರವಾಗಿಲ್ಲ ನಮಗೆ ಓಟ್ ಹಾಕಲ್ಲ ನಾವು ಅವರ ಪರವಾಗಿಲ್ಲ ಅಂತ ಓಪನ್ ಆಗಿ ಹೇಳ್ತೀರಿ ಯಾಕೆ ಅವರೇನು ನಮ್ಮ ರಾಜ್ಯದಲ್ಲಿ ಇರುವಂತ ನಮ್ಮ ದೇಶದಲ್ಲಿ ಇರುವಂತ ಮುಸಲ್ಮಾನರು ಏನು ಪಾಕಿಸ್ತಾನದಿಂದ ಬಂದಿದ್ದಾರಾ ಅಥವಾ ಯಾಕೆ ಬೇರೆ ದೇಶದಿಂದ ಬಂದಿದ್ದಾರೆ ಬಸವರಾಜ ಬೊಮ್ಮಾಯಿ ಅವರೇ ನಿಮಗೆ ಹೇಳ್ತಾ ಇದ್ದೀನಿ ಇಲ್ಲಿ ಇರುವಂತ ಪ್ರತಿಯೊಬ್ಬ ಮುಸಲ್ಮಾನ ನಮ್ಮ ದೇಶದಲ್ಲಿ ಹುಟ್ಟಿದ್ದಾರೆ ನಮ್ಮ ರಾಜ್ಯದಲ್ಲಿ ಹುಟ್ಟಿದ್ದಾರೆ ನಮ್ಮವರು ನಮ್ಮ ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ನಮ್ಮೆಲ್ಲ ಗುರು ಹಿರಿಯರು ನಮ್ಮ ತಂದೆ ತಾಯಿ ಇದ್ದಂಗೆ ಅವರೆಲ್ಲ ನಮ್ಮವರು ಅಂತ ನಾವು ತಿಳ್ಕೊಂತೀವಿ ಏನು ಹಿಂದುತ್ವ ರೀ ಏನು ಹಿಂದುತ್ವ ಬರೆ ನೀವು ಅಷ್ಟೇ ಹಿಂದೂನಾ ನಾನು ಕೂಡ ಒಬ್ಬ ಹಿಂದೂ ಆದರೆ ನಮ್ಮ ಹಿಂದುತ್ವ ಏನಿದೆ ಅಲ್ಲ ಇನ್ನೊಬ್ಬರಿಗೆ ಗೌರವ ಕೊಡೋದು ಕಲಿಸುತ್ತೆ ಇನ್ನೊಬ್ಬರಿಗೆ ಮರ್ಯಾದೆ ಹೆಂಗೆ ಕೊಡಬೇಕು ಕೀಳುವಾಗಿ ಮಾತಾಡಬಾರ್ದು ಇನ್ನೊಬ್ಬರು ಯಾವುದೇ ಕಷ್ಟದಲ್ಲಿದ್ದರೆ ಅವ್ರಿಗೆ ಕೈ ಹಿಡಿಬೇಕು ಅಂತ ನಮ್ಮ ಹಿಂದುತ್ವ ಹೇಳ್ಕೊಡ್ತಾ ಇದೆ ಆದರೆ ನೀವೆಂಥ ಹಿಂದುತ್ವ ಹಿಂದುತ್ವದ ಹೆಸರು ನೀವು ಹಾಳು ಮಾಡ್ತಾ ಇದ್ದೀರಾ ಹಿಂದುತ್ವ ಹೆಸರಿನಲ್ಲಿ ನಿಮ್ಮೆಂಥ ಹಿಂದುತ್ವ ರೀ ಇನ್ನೊಬ್ಬರಿಗೆ ಡಿವೈಡ್ ಮಾಡಿ ಇನ್ನೊಬ್ಬರಿಗೆ ಬೇರೆ ಮಾಡಿ ಜಾತಿ ಧರ್ಮ ಬೀಜಗಳನ್ನು ಬಿತ್ತು ಇನ್ನೊಬ್ಬರಿಗೆ ಜಗಳ ಮಾಡಿ ಮಾಡಿಸುವಂಥ ಇದು ಹಿಂದುತ್ವ ಯಾವುದಂತ ನನಗೆ ಅರ್ಥ ಆಗ್ತಾ ಇಲ್ಲ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿಯವರೇ ನೀವೇನಿದೆ ರದ್ದು ಮಾಡಿದ್ರಲ್ಲ 4% ಇದೇನು ನೀವು ಕೊಟ್ಟಿದ್ದಲ್ಲ ನಿಮ್ಮ ಬಿಜೆಪಿ ಸರ್ಕಾರ ಕೊಟ್ಟಿದ್ದಲ್ಲ ಇಷ್ಟು ವರ್ಷ ಕಾಂಗ್ರೆಸ್ ಸರ್ಕಾರ 70 ವರ್ಷ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಇದ್ದರೂ ಎಷ್ಟೋ ಸತೆ ಕಾಂಗ್ರೆಸ್ ಸರ್ಕಾರ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದರೂ 1% ನಮ್ಮ ಮುಸಲ್ಮಾನ ಅಣ್ಣ ತಮ್ಮಂದರಿಗೆ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ರಿಸರ್ವೇಷನ್ ಕೊಡಲಿಕ್ಕೆ ಇವ್ರ ಕೈಲಿ ಆಗಿಲ್ಲ ಈ ಒಂದು 4% ರಿಸರ್ವೇಷನ್ ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಾ ಬಸವರಾಜ ಬೊಮ್ಮಾಯಿಯವರೇ ಹಾಗೂ ನಮ್ಮ ರಾಜ್ಯದ ಎಲ್ಲ ನಮ್ಮ ಜನರಿಗೆ ಹೇಳ್ತಾ ಇದ್ದೀನಿ ಈ ಏನು 4% ರಿಸರ್ವೇಷನ್ ಏನು ಕೊಟ್ಟಿದಾರಲ್ಲ ಅದು ಬೇರೆ ಯಾರೂ ಅಲ್ಲ ನಿಮ್ಮ ಕಾಂಗ್ರೆಸ್ದವರು ಅಲ್ಲ ನಿಮ್ಮ ಬಿಜೆಪಿ ಪಕ್ಷದವರು ಅಲ್ಲ ನಮ್ಮ ಮುಸಲ್ಮಾನ್ ಬಾಂಧವರು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಯಾಕ್ರಿ ನೀವೆಲ್ಲ ಇವತ್ತಿನವರೆಗೂ ಯಾಕೆ ನೀವು ಬರೇ ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಇದ್ದೀರಾ ಕಾಂಗ್ರೆಸ್ ನಿಮಗೆ ಏನು ಕೊಟ್ಟಿದ್ದಾರೆ ಇವತ್ತಿನ ಮಟ್ಟ ಹೇಳಿಬಿಡ್ರಿ ನಿಮ್ಮ ಮತಗಳನ್ನು ಯೂಸ್ ಮಾಡ್ತಾ ಇದ್ದಾರೆ ಅದನ್ನು ಬಿಟ್ಟರೆ ನಿಮಗೆ ಯಾವುದೇ ರೀತಿಯವ್ರು ಏನೂ ಹೆಲ್ಪ್ ಮಾಡ್ತಾ ಇಲ್ಲ ಯಾವುದೇ ರೀತಿಯವ್ರು ಏನೂ ಕೊಡ್ತಾ ಇಲ್ಲ ನಿಮಗೆ ಆದರೆ ನಿಮಗೆ 4% ರಿಸರ್ವೇಷನ್ ಮಾಡಿ ಕೊಟ್ಟವರು ಮತ್ತು ಬೇರೆ ಯಾರೂ ಅಲ್ಲ ನಮ್ಮ ದೇಶದ ನಮ್ಮ ಏಕೈಕ ನಮ್ಮ ಕನ್ನಡ ನಮ್ಮ ಮಣ್ಣಿನ ಮಗ ನಮ್ಮ ಹೆಮ್ಮೆ ನಮ್ಮ ಮಾಜಿ ಪ್ರಧಾನಿ HD ದೇವೇಗೌಡರ ಸಾಹೇಬರು 4% ರಿಸರ್ವೇಷನ್ ಆಲ್ ಓವರ್ ಇಂಡಿಯಾ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಮಾಡಿಕೊಟ್ಟಿದ್ದಾರೆ ರೀ ಮುಸಲ್ಮಾನ್ ಕಮ್ಯುನಿಟಿದವ್ರಿಗೆ ಮಾಡಿಕೊಟ್ಟಿದ್ದಾರೆ ಇದು ಹೆಚ್ಚಿನ ಪ್ರಮಾಣದಲ್ಲಿ ಮುಸಲ್ಮಾನರಿಗೆ ಗೊತ್ತಿಲ್ಲ ಯಾಕಂದ್ರೆ ಅವ್ರ ಹತ್ರ ಈ ವಿಷಯವನ್ನು ಮುಚ್ಚಿಟ್ಟಿದ್ರು ಆದರೆ ಇವತ್ತು ಇದು ಒಳ್ಳೆ ಯಾಕಂದ್ರೆ ಎಲ್ಲರಿಗೆ ಗೊತ್ತಾಗ್ತಾ ಇದೆ ಆ 4% ರಿಸರ್ವೇಷನ್ ಯಾರು ಕೊಟ್ಟಿದ್ರಪ್ಪ ಅಂದ್ರೆ ಬೇರೆ ಯಾರು ಅಲ್ಲ ನಮ್ಮ JDS ಪಕ್ಷ ನಮ್ಮ JDS ಪಕ್ಷದಲ್ಲಿರುವಂತಹ ಹೆಮ್ಮೆ ನಾಯಕರು ನಮ್ಮ HD ದೇವೇಗೌಡರ ಸಾಹೇಬರು ಅಂತ ಇವತ್ತು ಇಡೀ ದೇಶಕ್ಕೆ ಇಡೀ ನಮ್ಮ ರಾಜ್ಯದಲ್ಲಿ ಪ್ರತಿಯೊಬ್ಬ ಮುಸಲ್ಮಾನರಿಗೆ ಗೊತ್ತಾಗ್ತಾ ಇದೆ ಹಾಗಾಗಿ ಇದಷ್ಟೇ ಅಲ್ಲ
ಇದು ಲಾಸ್ಟ್ ಟೈಮ್ ದರ್ಗಾ ವಿಷಯದಲ್ಲಿ ಬೈರಿ ದರ್ಕಬ್ದಲ್ಲಿ ಇರುವಂತ ದರ್ಗಾ ವಿಷಯದಲ್ಲಿ ಕೂಡ ದರ್ಗಾ ಇವತ್ತು ಡೆಮೊಲಿಷ್ ಆಗ್ತಾ ಇದೆ ಅಂತ ದರ್ಗಾ ಕಮಿಟಿ ಎಲ್ಲ ಕಮಿಟಿ ದವರು ಎಲ್ಲ ಕೂಡ ಹೋಗಿ ಬಸವರಾಜ ಬೊಮ್ಮಾಯಿ ಅವರು ಇದರಾಗೆ ಬೆಲಗಾಂದಲ್ಲಿ ಆದಿವೇಶನದಲ್ಲಿ ಇದ್ದರೆ ಅಲ್ಲಿ ಹೋಗಿ ಎಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಸ್ಟೇ ಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡಿದ್ರು ಬಸವರಾಜ ಬೊಮ್ಮಾಯಿ ಅವರು ನೀವು ಕೊಟ್ಟಿಲ್ಲ ನೀವು ಎಲ್ಲ ಡೆಮೊಲಿಷ್ ಆದ್ಮೇಲೆ ನೀವು ಬಂದು ಹೇಳ್ತೀರಾ ನನ್ನ ಕೈಯಿಂದ ತಪ್ಪಾಗಿದೆ ಅಂತ ಇದೆಂತ ನಾಟಕ ರೀ ಬಸವರಾಜ ಬೊಮ್ಮಾಯಿ ಇದೆಂತ ನಾಟಕ ಇಲ್ರಿ ಬಾಬಾ ನಿಮಗೆ ಆ ದರ್ಗಾ ನಿಮಗೆ ಏನು ಮಾಡಿತ್ರಿ ಇವತ್ತು ಹೋಗಿ ನೋಡ್ರಿ ವನ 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 ವನಾರ ಏನು ದರ್ಗಾ ತಗ್ದಿರಾ ಅಲ್ಲೇ ಏನೂ ಇಲ್ಲ ಸುಮ್ಮನೆ ವೇಸ್ಟ್ ಅದೆಲ್ಲ ನೀವು ಎದಕ್ಕೆ ಮಾಡಿದಿರಪ್ಪ ಅಂದರೆ ನಿಮ್ಮ ಹೊಲಸ ರಾಜಕಾರಣಿ ನೀವು ಏನು ಮಾಡ್ತಾ ಇದ್ರಲ್ಲ ಜಾತಿ ರಾಜಕಾರಣ ಅದರ ಸಲುವಾಗಿ ಅಂತ ದರ್ಗಾ ಕೂಡ ನೀವು ಬಿಟ್ಟಿಲ್ಲ ಅದು ಕೂಡ ನೀವು ಬಿಟ್ಟಿಲ್ಲ ಇದೇ ಇದ್ಗಾ ಮೈದಾನ ವಿಷಯ ತನ್ನ ತಗೊಂಡು ಬರಬೇಕಂದ್ರೆ ಒಂದು ಟೈಮಲ್ಲಿ ಇದ್ಗಾ ಮೈದಾನ ವಿಷಯ ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನುಕ್ಸಾನ ನೋಡಬೇಕಾಯಿತು ಕಷ್ಟವನ್ನು ನೋಡಬೇಕಾಯಿತು ಅದರಲ್ಲಿ ಕೆಲವರು ತಮ್ಮ ಪ್ರಾಣ ಕೂಡ ಕಳ್ಕೊಂಡ್ರು ಇದ್ಗಾ ಮೈದಾನ ವಿಷಯದಲ್ಲಿ ಆ ಸಂದರ್ಭದಲ್ಲಿ ಕೂಡ ನಿಮ್ಗೆ ಯಾರು ಕಾಂಗ್ರೆಸ್ ಲೀಡರು ಮುಂದೆ ಬಂದಿಲ್ಲ ನಿಮ್ಗೆ ಯಾರು ಬಿ ಜೆ ಪಿ ಲೀಡರ್ಸ್ ಮುಂದೆ ಬಂದಿಲ್ಲ ಆ ಸಂದರ್ಭದಲ್ಲಿ ಕೂಡ ನಮ್ಮ ದೇಶದ ಪ್ರಧಾನಿ ನಮ್ಮ ಹೆಮ್ಮೆಯ ನಮ್ಮ ಮಣ್ಣಿನ ಮಗ ಎಚ್ ಡಿ ದೇವೇಗೌಡರು ಸಾಹೇಬರು ಬಂದರು ಜೊತೆಗೆ ಅವ್ರ ಜೊತೆಗೆ ಸಿ ಎಂ ಇಬ್ರಾಹಿಂ ಸಾಹೇಬರು ಬಂದರು ನಮ್ಮ ಹುಬ್ಬಳ್ಳಿಯಲ್ಲಿರುವಂಥ ಲೋಕಲ್ ಲೀಡರ್ಸು ಶೇಖ್ ಸಾಹೇಬರು ನಮ್ಮ ಇಸ್ಮಾಯಿಲ್ ಸಾಬ್ ಕಾಲೇಬುಡ್ಡೆ ಸಾಹೇಬರು ಅಬ್ದುಲ್ ಕರೀಂ ಸಾಹೇಬರು ಸೊ ಇಂಥವೆಲ್ಲ ಏನು ಮಹಾನ್ ಲೀಡರ್ಸ್ ಇದಾರಲ್ಲ ಅವರೆಲ್ಲ ನಡು ಮಧ್ಯಸ್ಥೆಯನ್ನು ತೊಗೊಂಡ್ಬಿಟ್ಟು ಆ ಇದ್ಗಾ ಮೈದಾನ ವಿಷಯ ಏನು ದೊಡ್ಡ ಇಶ್ಯೂ ಇತ್ತಲ್ಲ ಅದಕ್ಕೆ ಸಾಲ್ವ್ ಮಾಡುವಂಥ ಕೆಲಸ ನಮ್ಮ ನಾಯಕರು ಮಾಡಿದ್ದಾರೆ ಸೊ ಇವೆಲ್ಲ ಬರೀ ಇದಿಷ್ಟೆಲ್ಲ ಹೇಳ್ಕೊಂಡು ಕುಂತ್ರೆ ಒಂದು ದಿನ ಹೋಗ್ಬಿಡುತ್ತೆ ಆದರೆ ಬೇಡ ನಾನು ಟೈಮ್ ವೇಸ್ಟ್ ಮಾಡಲ್ಲ ಹಾಗಾಗಿ ನಮ್ಮ ಜನರು ಮುಸಲ್ಮಾನ್ ಬಾಂಧವರಿಗೆ ಅಕ್ಕ ತಂಗಿಯರಿಗೆ ಅಣ್ಣ ತಮ್ಮಂದರಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಇವತ್ತಿನ ಮಟ್ಟ ನೀವೇನು ತಪ್ಪು ಮಾಡಿದಿರಲ್ಲ ದಯವಿಟ್ಟು ಈ ಬರಿ ಮಾಡಬೇಡ್ರಿ ಈ ಸತೆ ಮಾಡಬೇಡ್ರಿ ಎಲ್ಲ ಮುಸ್ಲಿಮ್ಸ್ ಕಮ್ಯುನಿಟಿದವರು ಆಲ್ ಓವರ್ ಇಂಡಿಯಾ ದಯವಿಟ್ಟು ಒಂದಾಗ್ರಿ ಒಂದಾಗಿ ಈ ಸತೆ ನಮ್ಮ ರಾಜ್ಯದಲ್ಲಿ ನಮ್ಮ ಸೆಕ್ಯುಲರ್ ಪಾರ್ಟಿ ಏನಿದೆ ನಮ್ಮ ಪಕ್ಷದ ನಮ್ಮ ಪಕ್ಷದಲ್ಲಿರುವಂಥ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಇದ್ದಾರೆ ನಮ್ಮ ಎಲ್ಲ ಮುಸಲ್ಮಾನ್ ಸಮಾಜದವ್ರಿಗೆ ಏನೋ ಒಂದು ಮಾಡಬೇಕು ಅಂತ ಭಾಳ ಹಠದಿಂದ ಭಾಳ ಇದರಿಂದ ಉತ್ಸಾಹದಿಂದ ಅವರೆಲ್ಲ ಕಡೆ ಓಡಾಡ್ತಾ ಇದ್ದಾರೆ ನೀವೆಲ್ಲ ಅನ್ನ ತಮ್ಮಂದರು ಅಕ್ಕ ತಂಗಿರು ಈ ಬಾರಿ ನಮ್ಮ ಕುಮಾರಣ್ಣರಿಗೆ ಕೈ ಹಿಡಿಬೇಕು ಪ್ರಚಂಡ ಬಹುಮತದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ನಮ್ಮ ರಾಜ್ಯದಲ್ಲಿ ಆರಿಸ್ತಂದು 5 ವರ್ಷ ಕಾಲ ನಮ್ಮ ಜೆ ಡಿ ಎಸ್ ಪಕ್ಷ ನಮ್ಮ ಮುಖ್ಯಮಂತ್ರಿಯಾಗಿ ನಮ್ಮ ಕುಮಾರಸ್ವಾಮಿಗೆ ಮಾಡಬೇಕಂತ ನಮ್ಮ ರಾಜ್ಯದ ಎಲ್ಲ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ನಾನು ಒಂದು ರಾಜ್ಯ ವಕ್ತಾರರಾಗಿ ಲಕ್ಷ್ಮಣ್ ಪ್ರೇಮ್ ರೋಕಾ ನನ್ನ ಹೆಸರು ರಾಜ್ಯ ವಕ್ತಾರರಾಗಿ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ ಅಭಿಯಾಗಿ ಕ್ಯಾಬಿನೆಟ್ ಮೇ 4% ರಿಸರ್ವೇಶನ್ ಮುಸ್ಲಿಮ್ಸ್ ಕಾ ನಿಕಾಲಾ ಗಯಾ ಔರ್ ದೂಸರೆ ಕೌಮ್ ಕೋ 2-2% ಜ್ಯಾದಾ ಕಿಯಾ ಇಸ್ ಬಾತ್ ಕಿ ಹಮನ ಖುಷಿ ಹೈ ಕಿ ದೂಸರೆ ಕೌಮ್ ಕೋ ಜ್ಯಾದಾ ಕಿಯಾ ಲೇಕಿನ್ ಇಸ್ ಬಾತ್ ಕಾ ಗಮ್ ಹೈ ಹಮಾರೆ ಕೋ ಹಮಾರಾ ಜೋ ಪರ್ಸೆಂಟೇಜ್ ಜೋ ಹಮನ ಮಿಲ್ನಾ ತಾ ವೋ ಛೀನ್ ಲಿಯಾ ಗಯಾ ಹಮಕೋ ಹಮಾರೆ ಸಾಥ್ ಗಲತ್ ಹುವಾ ಹೈ ಲೇಕಿನ್ ಇಸ್ಕಾ ಜವಾಬ್ अभी आने वाले असेंबली इलेक्शन में 2013 में तमाम रियासत कर्नाटक के मुसलमान इसे जागना चाहिए क्योंकि इस बार ये जो 4% दिया हुआ है ये किसी की देन नहीं है ये देन जो है हमारे माजी प्राइम मिनिस्टर देवेगौड़ा जी की देन है ये क्योंकि उन्होंने दिया था मुस्लिम्स को 4% इन्होंने छीन लिया आज लेकिन इसका हमें जवाब 2023 में इस रियासत कर्नाटक के मुसलमान को मैं रिक्वेस्ट करता हूँ कि इनको जवाब दे क्योंकि कांग्रेस के लीडर हिजाब के मामले में आंदे एनआरसी के मामले में होंदे 4% के मामले में होंदे कोई बोलने तैयार नहीं क्योंकि उनके लीडरों से उनको आदेश है कुछ नहीं बोलना क्यों भाई सिर्फ मुसलमानों के वोट होना क्या तुम ना क्यों नहीं बोलना हाल ही में एक साल हुआ आज बच्चे जाके एक साल हो गया एक साल हादसा होने का आया हुबली के 157 बच्चे बल्लारी गुलबर्गा बीजापुर इस सारे जेलों में बंद है बंद रहने के बावजूद भी कोई एक कांग्रेस का लीडर काम नहीं कर रहा उनके लिए कर रहा तो सिर्फ करी है तो सिर्फ मुसलमाना करें मुसलमाना बोलो अंजुमन इस्लाम बोलो उन्होंने करें लेकिन कांग्रेस जो है हमारी वोट ले को हमारे बच्चों को वास्ते आज तक कुछ कांग्रेस काम नहीं करी हाँ करे लेकिन मुसलमाना काम करें कांग्रेस नहीं करे इसलिए इस बार सारे मुसलमानों को मेरी रिक्वेस्ट है क्योंकि इस बार कांग्रेस जो है ये भी एक बीजेपी की बी टीम रहे सर का सेकंड बीजेपी कांग्रेस टोटल क्योंकि बीजेपी जो करती है वो कांग्रेस करती है उसके वास्ते
इस बार कुमारस्वामी का जो है वो पंचरत्न योजना जो है पांच, वो पांचों जो है वो बहुत बड़ा योजना है। इस बार कुमारस्वामी 123 सीटें लाए तो वो पांच जो है वो यात्रा जो जो चले आए वो पांच जो है कि नहीं वो पांच पांच जो है ना वो बहुत बड़े है, वो हुआ कर को बोले तो बहुत बहुत बेहतर होगा। लेकिन इस बार जत्ते खोमी लपड़े वो ये जो चल रहे हैं हमारी गवर्नमेंट आने के साथ ही ये सारे लोग बंद हो जाते हैं, क्योंकि ये बंद हुआ सो इतिहास है 1995 में बंद हो गया था। ये खोम का जो जत्ते लोग खोम के वास्ते ये करते थे, ईदगाह में मरते थे लोग, वो बंद कराए सो जेडीएस पार्टी और जब का सदर जनाब सीएम इब्राहिम साहब। इसलिए आप तमाम से एक रिक्वेस्ट है, आप तमाम लोग जेडीएस को, आप तमाम मुसलमान वोट देकर कामयाबी करें, ज़्यादा से ज़्यादा सीटा लेगा को कामयाबी करना। और इस बार चीफ मिनिस्टर कुमारस्वामी को देखना देखना, क्योंकि उस देखे के बाद में कुमारस्वामी जो काम क्या करता करने का उसके बाद में तो आप सबको मालूम हो जाएगा। उसके बाद जो है ना कर्नाटक रियासत कर्नाटक में काम सीधा साधा चलते रहने चलता रहने वाला है।